ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಹೋಪ್ ಟಿವಿ ಇಂಡಿಯಾದ ಮೂಲಕವಾಗಿ ದೇವರ ವಾಕ್ಯವನ್ನ ಕೇಳುವಂತ ಎಲ್ಲ ದೇವಜನರಿಗೆ ಯೇಸು ಕ್ರಿಸ್ತನ ಪರಿಶುದ್ಧವಾದ ಹೆಸರಿನಲ್ಲಿ ವಂದಿಸುತ್ತೇನೆ. ಹಾಗೂ ಲೆಕ್ಕಾಚಾರ ತಲೆ ಕೆಳಗಾದಾಗ ಅನ್ನುವಂಥ ಸಂದೇಶದ ಅಡಿಯಲ್ಲಿ, ಶೀರ್ಷಿಕೆಯ ಅಡಿಯಲ್ಲಿ ಸಂದೇಶವನ್ನು ಕೇಳಲು ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ನಮ್ಮ ಆಲೋಚನೆಗಳಿಗಿಂತ ದೇವರ ಆಲೋಚನೆ ಶ್ರೇಷ್ಠವಾಗಿದೆ. ಆದುದರಿಂದ ನಮ್ಮ ಆಲೋಚನೆಗಳ ಮೇಲೆ ಆಧಾರಗೊಳ್ಳದೆ ದೇವರ ಆಲೋಚನೆಗಳ ಮೇಲೆ ಆಧಾರಗೊಳ್ಳಬೇಕು ಎಂಬಂತಹ ಸಂದೇಶವನ್ನು ನಾವು ಕಳೆದ ಸಂದೇಶದಲ್ಲಿ ಕೇಳಿದ್ದೆವು. ಹಾಗಾದರೆ ಬನ್ನಿ, ಈ ದಿನದ ಸಂದೇಶ ಯಾರ ಹೆಸರಿನಲ್ಲಿದೆ? ಲೆಕ್ಕಾಚಾರ ತಲೆ ಕೆಳಗಾದಾಗ ಎಂಬ ಶೀರ್ಷಿಕೆ ಅಡಿಯಲ್ಲಿ ಯಾರು ದೇವರ ವಿರುದ್ಧವಾದಂಥ ಲೆಕ್ಕಾಚಾರವನ್ನು ಹಾಕಿ ತಮ್ಮ ಜೀವಿತದಲ್ಲಿ ನಷ್ಟವನ್ನು ಅನುಭವಿಸಿದರು ಎಂಬುವಂಥದ್ದನ್ನು ತಿಳಿದುಕೊಳ್ಳುವ ಮೊದಲು ತಲೆಗಳನ್ನು ಬಾಗಿಸಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸುವ. ನಮ್ಮ ಪರಲೋಕದ ತಂದೆಯೇ, ಲೆಕ್ಕಾಚಾರ ತಲೆ ಕೆಳಗಾದಾಗ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ನಿನ್ನ ಮಕ್ಕಳಂತ ನಾವು ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಆತ್ಮನು ನಮ್ಮ ಸಂಗಡ ಮಾತನಾಡಲಿ, ನಮ್ಮನ್ನು ಪ್ರಬೋಧಿಸಲಿ, ನಮ್ಮನ್ನು ಎಚ್ಚರಿಸಲೆಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್. ಆತ್ಮೀಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ನಿಮ್ಮ ಸತ್ಯವೇದಗಳನ್ನು 1 ಸಮುವೇಲನ ಪುಸ್ತಕ 4ನೇ ಅಧ್ಯಾಯಕ್ಕೆ ತಿರುಗಿಸುವ ಹಾಗೆ ಕೇಳಿಕೊಳ್ಳುತ್ತೇನೆ. 1 ಸಮುವೇಲನ ಪುಸ್ತಕ 4ನೇ ಅಧ್ಯಾಯ. ಈ ದಿನದ ವಿಚಾರ ಏಲಿ ಎಂಬ ಮಹಾಯಾಜಕನ ಕುಟುಂಬದ ವಿಚಾರವಾಗಿಯೂ ಹಾಗೂ ಇಸ್ರಾಯೇಲ್ ಜನರ ವಿಚಾರವಾಗಿಯೂ ಇರುವಂಥದ್ದಾಗಿದೆ. 1 ಸಮುವೇಲ 4ನೇ ಅಧ್ಯಾಯವನ್ನು ನೀವು ಪೂರ್ತಿಯಾಗಿ ಓದುವಾಗ ಪ್ರಾಮುಖ್ಯವಾದಂಥ ಅಂಶಗಳನ್ನು ಇಲ್ಲಿ ನಾವು ಕಂಡುಕೊಳ್ಳುತ್ತೇವೆ. ಇಲ್ಲಿ ನಡೆದಂಥ ಘಟನೆಯನ್ನ ನಾನು ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳೋದಕ್ಕೆ ಸಂತೋಷಿಸುತ್ತೇನೆ. ಘಟನೆ ಏನು ಎಂಬುದಾಗಿ ನಾವು ನೋಡೋದಾದರೆ, ಇಸ್ರಾಯೇಲ್ ಜನರು ಫಿಲಿಸ್ಟಿಯರ ವಿರುದ್ಧವಾಗಿ ಎಬಿನೇಜರಿನ ತಗ್ಗಿನಲ್ಲಿ ಪಾಳೆಯವನ್ನು ಹಾಕಿಕೊಂಡರು. ಹೀಗೆ ಎಬಿನೇಜರಿನ ತಗ್ಗಿನ ಸಮೀಪದಲ್ಲಿ ಪಾಳೆ ಮಾಡಿಕೊಂಡಿದ್ದಾಗ ಆ ಕಡೆಯಿಂದ ಫಿಲಿಸ್ಟಿಯರು ಸಹ ಆಕೀಷಿನ ಬಳಿಯಲ್ಲಿ ಅವರು ಪಾಳೆಯವನ್ನು ಹಾಕಿಕೊಳ್ತಾರೆ. ಇಸ್ರಾಯೇಲರಿಗೂ ಮತ್ತು ಫಿಲಿಸ್ಟಿಯರಿಗೂ ಮಧ್ಯದಲ್ಲಿ ಒಂದು ದೊಡ್ಡ ಯುದ್ಧ ನಡೆಯುವಂಥದ್ದಾಗಿದೆ. ಈ ಯುದ್ಧ ನಡೆಯುವಂಥ ಸಮಯದಲ್ಲಿ ಮೊದಲನೇ ದಿನದ ಯುದ್ಧದಲ್ಲಿ ಇಸ್ರಾಯೇಲರು ಪರಾಭವವನ್ನು ಹೊಂದಿದರು. ಫಿಲಿಸ್ಟಿಯರಿಂದ ಇಸ್ರಾಯೇಲರು ಸೋಲಿಸಲ್ಪಟ್ಟರು ಹಾಗೂ ಇಸ್ರಾಯೇಲರಲ್ಲಿ ಬಹಳಷ್ಟು ಜನರು ಸಂಹರಿಸಲ್ಪಟ್ಟರು. ಪ್ರಿಯರೇ, ಹೀಗೆ ಸೋಲಿಗೆ ಒಳಗಾದಂಥ ಇಸ್ರಾಯೇಲರು ಮರುದಿನ ಯುದ್ಧಕ್ಕೆ ಹೋಗುವಂಥ ಸಮಯದಲ್ಲಿ ಒಂದು ಆಲೋಚನೆಯನ್ನು ಅವರು ಮಾಡ್ತಾರೆ. ಆಲೋಚನೆ ಏನು ಎಂಬುದಾಗಿ ಇಲ್ಲಿ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ. ಅವರು ಯುದ್ಧಕ್ಕೆ ಹೋಗುವಂಥ ಸಮಯದಲ್ಲಿ ದೇವದರ್ಶನ ಗುಡಾರದಲ್ಲಿದ್ದಂತಹ
ಮಂಜೂಷ ಪೆಟ್ಟಿಗೆಯನ್ನ ಹೊತ್ತುಕೊಂಡು ಯುದ್ಧಕ್ಕೆ ಹೋಗುವಂಥವರಾಗಿದ್ದಾರೆ. ಹೀಗೆ ದೇವರ ಮಂಜೂಷ ಪೆಟ್ಟಿಗೆಯನ್ನ ಹೊತ್ತುಕೊಂಡು ಹೊರಡುವಾಗ ಏಲಿಯ ಮಕ್ಕಳಾದಂಥ ಹೊಫ್ನಿ ಮತ್ತು ಫೀನೆಹಾಸರು ಆ ಮಂಜೂಷದ ಸಂಗಡ ಇದ್ದರು ಎಂಬುದಾಗಿ ದೇವರ ವಾಕ್ಯ ತಿಳಿಸುವಂಥದ್ದಾಗಿದೆ. ಹೀಗೆ ಮಂಜೂಷ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಇಸ್ರಾಯೇಲರು ಯುದ್ಧಕ್ಕೆ ಹೊರಡುವಂಥ ಸಮಯದಲ್ಲಿ ಅವರು ಜೋರಾಗಿ ಆರ್ಭಟಿಸುತ್ತಾ ಇರುವಂಥದ್ದನ್ನ ಫಿಲಿಸ್ಟಿಯರು ಕೇಳಿಸಿಕೊಂಡರು. ಫಿಲಿಸ್ಟಿಯರು ಕೇಳಿಸಿಕೊಂಡಾಗ ಫಿಲಿಸ್ಟಿಯರು ಯೋಚನೆ ಮಾಡ್ತಾರೆ, ಈ ಇಸ್ರಾಯೇಲರ ಪಾಳ್ಯದಲ್ಲಿ ಇದೇನು ಶಬ್ದ ಎಂಬುದಾಗಿ ವಿಚಾರಿಸುವಾಗ ಅವರಿಗೆ ಕಂಡು ಬಂದಂಥ ಸತ್ಯಾಂಶ, ಇಸ್ರಾಯೇಲ್ಯರು ಯುದ್ಧಕ್ಕೆ ಬರುವಾಗ ದೇವರ ಮಂಜೂಷ ಪೆಟ್ಟಿಗೆಯನ್ನ ತಮ್ಮ ಸಂಗಡ ತೆಗೆದುಕೊಂಡು ಬರುತ್ತಾ ಇದ್ದಾರೆ ಅನ್ನುವಂತಹ ಸಂದೇಶ ಆ ಫಿಲಿಸ್ಟಿಯರಿಗೆ ಗೋಚರವಾಗುತ್ತದೆ. ಹೀಗೆ ಗೋಚರವಾದಂಥ ಸಮಯದಲ್ಲಿ ಫಿಲಿಸ್ಟಿಯರು ಪರಸ್ಪರ ಒಬ್ಬರನ್ನೊಬ್ಬರು ಬಲಪಡಿಸುತ್ತಾರೆ. ಫಿಲಿಸ್ಟಿಯರ ಸೈನ್ಯದ ನಾಯಕರುಗಳು ಆ ಸೈನಿಕರನ್ನ ಉದ್ದೇಶಿಸಿ, ನೋಡಿ, ನಾವು ಆಳುಗಳಾಗಿ ಇರಬಾರದು, ನಾವು ಆಳುವವರಾಗಿರಬೇಕು. ಆದುದರಿಂದ ನೀವು ನಿರ್ಧಾರ ಮಾಡಿ, ನೀವು ಆಳುವವರಾಗಿರಬೇಕೋ ಅಥವಾ ಆಳುಗಳಾಗಿರಬೇಕು. ಆಳುಗಳಾಗಬಾರದು ಎಂಬುದಾಗಿ ಹೇಳಿದರೆ ಎಲ್ಲರೂ ಈ ಯುದ್ಧದಲ್ಲಿ ಬಹಳಷ್ಟು ಆಸಕ್ತಿಯಿಂದ ಯುದ್ಧವನ್ನು ಮಾಡಿರಿ, ಈ ಯುದ್ಧವನ್ನು ಗೆಲ್ಲಬೇಕು ಎಂಬುದಾಗಿ ಆ ನಾಯಕರುಗಳು ಸೈನಿಕರುಗಳನ್ನು ಪ್ರೇರೇಪಿಸುತ್ತಾರೆ. ಹಾಗೂ ಆ ನಾಯಕರುಗಳು ಹೇಳುವಂಥದ್ದು, ಆ ಸೇನಾಧೀಶ್ವರನಾದ ಯೆಹೋವನ ಮುಂದೆ ಯಾರು ತಾನೇ ನಿಲ್ಲುವುದಕ್ಕೆ ಶಕ್ತರು, ಆತನು ದೇವರು ಎಲ್ಲ ದೇವರುಗಳಿಗಿಂತ ಶ್ರೇಷ್ಠ ದೇವರಾಗಿದ್ದಾನೆ ಅನ್ನುವಂಥ ವಿಚಾರವನ್ನ ಅವರು ಒಪ್ಪಿಕೊಳ್ಳುತ್ತಾರೆ ಪ್ರಿಯರೇ. ಸೊ ಹೀಗೆ ಹೇಳಿ ಫಿಲಿಸ್ಟಿಯರು ಯುದ್ಧಕ್ಕೆ ಸನ್ನದ್ಧರಾಗುತ್ತಾರೆ. ಹಾಗೂ ಈ ಕಡೆ ಇಸ್ರಾಯೇಲರು ದೇವರ ಮಂಜೂಷ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಯುದ್ಧವನ್ನು ಮಾಡೋದಕ್ಕೆ ಪ್ರಾರಂಭಿಸುತ್ತಾರೆ. ಯುದ್ಧ ಪ್ರಾರಂಭವಾಯಿತು. ಯುದ್ಧ ಮುಂದುವರಿತಾ ಇದೆ. ಆ 2ನೇ ದಿನದಲ್ಲಿ ಯುದ್ಧ ಅಂತ್ಯಗೊಂಡಿತು. ಪ್ರಿಯರೇ, ಆ ದಿವಸ ಆದಂಥ ಘಟನೆ ಬಹಳಷ್ಟು ಕಷ್ಟಕರವಾಗಿರುವಂತಹ, ದುಃಖಕರವಾಗಿರುವಂತಹ ಘಟನೆ. ಆ ಘಟನೆ ಏನು ಎಂದರೆ, ದೇವರ ಮಂಜೂಷ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಹೋದಂಥ ಇಸ್ರಾಯೇಲರು ಆ ದಿವಸವೂ ಸಹ ಅವರ ಸಂಗಡ ದೇವರ ಮಂಜೂಷ ಪೆಟ್ಟಿಗೆ ಇದ್ದಾಗ್ಯೂ ಯುದ್ಧದಲ್ಲಿ ಸೋಲನ್ನು ಅನುಭವಿಸಿದರು. ಯುದ್ಧದಲ್ಲಿ ಸೋಲನ್ನು ಅನುಭವಿಸುವುದು ಮಾತ್ರವಲ್ಲದೆ ಆ ಮಂಜೂಷ ಪೆಟ್ಟಿಗೆ ಫಿಲಿಸ್ಟಿಯರ ಪಾಲಾಯಿತು. ಕ್ರಿಸ್ತನಲ್ಲಿ ಆತ್ಮೀಯ ದೇವಜನರೇ, ಏಲಿಯ ಸೊಸೆ ಫೀನೆಹಾಸನ ಹೆಂಡತಿ ತುಂಬು ಗರ್ಭಿಣಿಯಾಗಿದ್ದಾಳೆ. ಆಕೆ ಬಹಳ ಸಂಕಟದಿಂದ ಒಂದು ಗಂಡು ಮಗುವನ್ನ ಹೆತ್ತು ಆ ಮಗುವಿಗೆ ಇಕಾಬೋದ್ ಎಂಬುದಾಗಿ ಹೆಸರನ್ನ ಇಡುವಂತವಳಾಗಿದ್ದಾಳೆ. ಇಕಾಬೋದ್ ಎಂಬುದಾಗಿ ಹೇಳುವುದಾದರೆ ದೇವರ ಮಹಿಮೆಯು ಇಸ್ರಾಯೇಲರನ್ನ ಬಿಟ್ಟು ಹೊರಟು ಹೋಯಿತು ಎಂಬುದಾಗಿ. ಇಸ್ರಾಯೇಲರು ದೇವರ ಮಂಜೂಷ ಪೆಟ್ಟಿಗೆಯನ್ನ ಹೊತ್ತುಕೊಂಡು ಯುದ್ಧಕ್ಕೆ ಹೋಗಿದ್ದಾರೆ. ಆದಾಗ್ಯೂ ಸಹ ಅವರು ಯುದ್ಧದಲ್ಲಿ ಜಯವನ್ನ ಹೊಂದಲಿಲ್ಲ. ಪ್ರಿಯರೇ, ಅವರ ಲೆಕ್ಕಾಚಾರ ತಲೆ ಕೆಳಗಾಯಿತು. ಹೇಗೆಂದು ಆಲೋಚಿಸುತ್ತಿದ್ದೀರೋ,
ಮಂಜೂಷ ಪೆಟ್ಟಿಗೆ ದೇವರ ಆಜ್ಞೆಗಳು, ಸ್ವಾಮಿ ತನ್ನ ಕೈಯಾರೆ ಬರೆದುಕೊಟ್ಟಂತ ಆಜ್ಞೆಗಳನ್ನ ಹೊಂದಿದಂತಹ ಪೆಟ್ಟಿಗೆ. ಅದರ ಮೇಲೆ ಕೆರೂಬಿಗಳ ಚಿತ್ರಣವು ಇರುವಂತದ್ದನ್ನ ಸತ್ವೇದದಲ್ಲಿ ನಾವು ಕಾಣುತ್ತೇವೆ. ಮಂಜೂಷ ಪೆಟ್ಟಿಗೆಯನ್ನ ಹೊತ್ತುಕೊಂಡು ಹೋಗುವಾಗ ಈ ಇಸ್ರಾಯೇಲರು ತಮ್ಮ ಮನಸ್ಸಿನಲ್ಲಿ ಹಾಕಿಕೊಂಡಂತ ಲೆಕ್ಕಾಚಾರ ಏನಂತ ಹೇಳಿದರೆ, ಈ ಮಂಜೂಷ ಪೆಟ್ಟಿಗೆಯನ್ನ ಯೆಹೋಶುವ ಕಾಲೇಬರ ಸಮಯದಲ್ಲಿ ಮಂಜೂಷ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಆ ನದಿಯನ್ನ ದಾಟುವಂತಹ ಸಮಯದಲ್ಲಿ ದೇವರು ನದಿಯನ್ನ ಇಬ್ಬಾಗಪಡಿಸಿದರು. ಹಾಗೆಯೇ ನಾವು ಸಹ ಈ ಮಂಜೂಷ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಹೋಗುವಾಗ ನಮಗೂ ಸಹ ಯುದ್ಧದಲ್ಲಿ ಜಯ ದೊರಕುತ್ತದೆ ಎಂಬುದಾಗಿ ಅವರು ಭಾವಿಸಿದರು. ಪ್ರಿಯರು, ಈ ಮಂಜೂಷ ಪೆಟ್ಟಿಗೆ ನಮ್ಮ ಸಂಗಡ ಇದ್ದರೆ ನಮಗೆ ಜಯ ದೊರಕುತ್ತದೆ ಎಂಬುದಾಗಿ ಅವರು ಲೆಕ್ಕಾಚಾರ ಹಾಕಿಕೊಂಡರು. ಆದರೆ ಅವರು ಮಾಡಿದಂತಹ ಲೆಕ್ಕಾಚಾರ ಆ ಸಮಯದಲ್ಲಿ ಫಲವನ್ನ ಫಲಿಸಲಿಲ್ಲ. ಅವರ ಲೆಕ್ಕಾಚಾರ ಅದು ದೇವರ ಆಲೋಚನೆಗೆ ಅನುಸಾರವಾದಂತಹ ಲೆಕ್ಕಾಚಾರ ಆಗಿರಲಿಲ್ಲ. ಪ್ರಿಯರ್, ಅವರು ಆ ಮಂಜೂಷ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗುವ ಮೊದಲು ದೇವರ ಸನ್ನಿಧಿಯಲ್ಲಿ ಅವರು ವಿಚಾರಿಸಬೇಕಾಗಿತ್ತು. ಯುದ್ಧಕ್ಕೆ ಹೋಗುವ ಪೂರ್ವದಲ್ಲಿ ಅವರು ದೇವರನ್ನ ಕೇಳಬೇಕಾಗಿತ್ತು. ದೇವರ ಪ್ರವಾದಿಗಳನ್ನ ಅವರು ವಿಚಾರಿಸಬೇಕಾಗಿತ್ತು. ಈ ಯುದ್ಧಕ್ಕೆ ನಾವು ಹೋಗಬೇಕೋ ಬೇಡವೋ, ಈ ಯುದ್ಧದಲ್ಲಿ ನಮಗೆ ಜಯ ದೊರಕುತ್ತದೋ ಇಲ್ಲವೋ, ಸ್ವಾಮಿ ನಮ್ಮ ಸಂಗಡ ಈ ಯುದ್ಧದಲ್ಲಿ ಇರುತ್ತಾರೋ ಇಲ್ಲವೋ, ಈ ಯುದ್ಧದ ಪರಿಣಾಮ ಏನಾಗುತ್ತಿದೆ ಎಂಬುದಾಗಿ ಅವರು ದೇವರ ಸನ್ನಿಧಿಯಲ್ಲಿ ವಿಚಾರಿಸಬೇಕಾಗಿತ್ತು. ಆದರೆ ದೇವರ ಸನ್ನಿಧಿಯಲ್ಲಿ ವಿಚಾರಿಸದೆ ತಮ್ಮ ಸ್ವಂತ ಆಲೋಚನೆಗಳ ಮೇಲೆ, ತಮ್ಮ ಸ್ವಂತ ನಿರ್ಧಾರಗಳ ಮೇಲೆ, ತಮ್ಮ ಸ್ವಂತ ಲೆಕ್ಕಾಚಾರದ ಮೇಲೆ ಯುದ್ಧಕ್ಕೆ ಹೊರಟು ಹೋದರು. ಪ್ರಿಯರೇ, ಮಂಜೂಷ ಪೆಟ್ಟಿಗೆ ಅವರ ಸಂಗಡವಿದ್ದಾಗ್ಯೂ ಅದರಿಂದ ಯಾವ ಪ್ರಯೋಜನವೂ ಅವರಿಗೆ ಆಗಲಿಲ್ಲ. ಬದಲಾಗಿ ಮಂಜೂಷ ಪೆಟ್ಟಿಗೆಯು ಅನ್ಯರ ಪಾಲಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಹೀಗೆ ಮಂಜೂಷ ಪೆಟ್ಟಿಗೆ ಅನ್ಯರ ಪಾಲಾದಾಗ ಏಲಿಯ ಕುಟುಂಬ, ಏಲಿ ಮುಪ್ಪಿನ ಮುದುಕನಾಗಿ ಆತನು ಕತ್ತು ಮುರಿದು ಮರಣವನ್ನು ಹೊಂದುತ್ತಾನೆ. ಆತನ ಸೊಸೆ ಗಂಡು ಮಗುವಿಗೆ ಜನ್ಮವನ್ನು ನೀಡಿ ಆಕೆಯು ಸಹ ಮರಣವನ್ನು ಹೊಂದುತ್ತಾಳೆ. ಇನ್ನೊಂದು ಕಡೆ ಮಂಜೂಷ ಪೆಟ್ಟಿಗೆಯನ್ನ ತೆಗೆದುಕೊಂಡು ಹೋದಂತ ಹೋಫ್ನೆ ಫೀನೆಹಾಸರು ಆ ಯುದ್ಧದಲ್ಲಿ ಮರಣವನ್ನ ಅನುಭವಿಸುತ್ತಾರೆ. ಹೀಗೆ ದೇವರು ಭಕ್ತನಾದ ಸಾಮುವೇಲನಿಗೆ ಹೇಳಿದಂತೆ ಏಲಿಯ ಕುಟುಂಬ ಸಂಪೂರ್ಣವಾಗಿ ನಾಶವಾಗುತ್ತದೆ. ಪ್ರಿಯರೇ, ದೇವರು ಏಲಿಯ ಕುಟುಂಬಕ್ಕೆ ನ್ಯಾಯ ತೀರ್ಪನ್ನು ಬರಮಾಡಿದನು ಎಂಬುದಾಗಿ ನಾವು ನೋಡುತ್ತೇವೆ. ಇಲ್ಲಿ ನಾವು ಕಂಡುಕೊಳ್ಳಬೇಕಾಗಿರುವಂತಹ ಬಹಳ ಪ್ರಾಮುಖ್ಯವಾದಂತಹ ಸತ್ಯಾಂಶ, ನಮ್ಮ ಜೀವಿತದಲ್ಲಿ ನಾವು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಪೂರ್ವದಲ್ಲಿ ಮೊದಲು ನಾವು ದೇವರನ್ನ ವಿಚಾರಿಸಬೇಕಾಗಿದೆ. ಇನ್ನು ಎಷ್ಟೋ ಕುಟುಂಬಗಳಲ್ಲಿ ಸ್ವಂತ ನಿರ್ಧಾರಗಳು, ಸ್ವಂತ ಆಲೋಚನೆಗಳು, ಸ್ವಂತ ಯೋಚನೆಗಳು, ಸ್ವಂತ ಯೋಜನೆಗಳನ್ನು ಹಾಕಿಕೊಂಡು ಜೀವಿತವನ್ನು ಜೀವಿಸುವಾಗ ಬಹಳಷ್ಟು ಎಡರು ತೊಡರುಗಳನ್ನು, ಬಹಳಷ್ಟು ತೊಂದರೆಗಳನ್ನು, ಬಹಳಷ್ಟು ಹಿಂಸೆಗಳನ್ನು ಕುಟುಂಬಗಳು ಅನುಭವಿಸಬೇಕಾಗುತ್ತದೆ. ಪ್ರಿಯರೇ, ನಮ್ಮ ಕುಟುಂಬಕ್ಕೆ ಕ್ರಿಸ್ತನು ತಲೆಯಾಗಿರಬೇಕಾಗಿದೆ.
ನಮ್ಮ ಕುಟುಂಬ ಜೀವನಕ್ಕೆ ಕ್ರಿಸ್ತನು ಆಧಾರವಾಗಿರಬೇಕಾಗಿದೆ. ನಮ್ಮ ಕೌಟುಂಬಿಕ ಜೀವನ ಹಾಗೂ ವೈಯಕ್ತಿಕ ಜೀವನ ಕ್ರಿಸ್ತನೆಂಬ ಬಂಡೆಯ ಮೇಲೆ ಕಟ್ಟಲ್ಪಟ್ಟಿದ್ದಾಗಿರುವ ಪಕ್ಷಕ್ಕೆ ಖಂಡಿತವಾಗಿಯೂ ಎಂತಹ ಬಿರುಗಾಳಿಯೇ ಬರಲಿ, ಎಂತಹ ಯುದ್ಧಗಳೇ ಸಂಭವಿಸಲಿ, ಆ ಕುಟುಂಬ ಅದು ಸ್ಥಿರವಾಗಿ ನಿಲ್ಲುವಂಥದ್ದಾಗಿದೆ. ಏಲಿ ಹಾಗೂ ಆತನ ಮಕ್ಕಳು ಈ ತೀರ್ಪನ್ನ ಹೊಂದಿಕೊಂಡರು. ಸ್ವಾಮಿ ಏಲಿಗೆ ಬಹಳಷ್ಟು ಸಾರಿ ಎಚ್ಚರಿಕೆಯನ್ನ ಕೊಡ್ತಾನೆ ತನ್ನ ಮಕ್ಕಳ ವಿಚಾರವಾಗಿ. ಆದರೆ ಏಲಿಯು ತನ್ನ ಮಕ್ಕಳನ್ನ ತಿದ್ದೋದರಲ್ಲಿ ವಿಫಲನಾದನು. ಪ್ರಿಯರೇ, ಮಂಜೂಷ ಪೆಟ್ಟಿಗೆ ಅವರ ಸಂಗಡ ಇದ್ದಾಗ್ಯೂ ಅವರು ಜಯವನ್ನು ಕಾಣಲು ಸಾಧ್ಯವಾಗಲಿಲ್ಲ. ಇಂದು ಅನೇಕ ಕ್ರೈಸ್ತರು ತಮ್ಮ ಜೀವಿತದಲ್ಲಿ ಆಲೋಚಿಸೋದೇನೆಂದರೆ, ನಾನು ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಿದ್ದೇನೆ, ನಾನು ದೀಕ್ಷಾ ಸ್ನಾನವನ್ನು ಹೊಂದಿರೋ ಪ್ರಯುಕ್ತವಾಗಿ ಸ್ವಾಮಿ 2ನೇ ಸಾರಿ ಮೇಘರುಡನಾಗಿ ಬರುವಾಗ ನಾನು ಪರಲೋಕ ರಾಜ್ಯವನ್ನ ಸೇರುತ್ತೇನೆ ಎಂಬ ತಪ್ಪಾದಂಥ ಅಭಿಪ್ರಾಯವುಳ್ಳವರಾಗಿ ಜೀವಿಸುವಂಥದ್ದನ್ನು ಕಾಣುತ್ತೇವೆ. ಖಂಡಿತವಾಗಿಯೂ ನಾವು ಕ್ರೈಸ್ತಿಯ ಸದಸ್ಯತ್ವದಲ್ಲಿ ಹಾಗೂ ಕ್ರಿಸ್ತನ ದೇಹದಲ್ಲಿ ಪಾಲುಗಾರರಾಗಲು ದೀಕ್ಷಾ ಸ್ನಾನವನ್ನು ಹೊಂದಬೇಕು ನಿಜ. ಆದರೆ ದೀಕ್ಷಾ ಸ್ನಾನವನ್ನು ಹೊಂದಿರುವ ಮಾತ್ರಕ್ಕೆ ನಾನು ಪರಲೋಕ ರಾಜ್ಯಕ್ಕೆ ಸೇರುತ್ತೇನೆ ಎಂಬಂತ ಆಲೋಚನೆ ತಪ್ಪಾಗಿದೆ ಪ್ರಿಯರೇ. ಅನೇಕ ಜನರು, ಅನೇಕ ಕ್ರೈಸ್ತರು ಭಾವಿಸೋದೇನೆಂದರೆ, ನಮ್ಮ ಮನೆಯಲ್ಲಿ ಸತ್ಯವೇದ ಇದೆ, ನಮ್ಮ ಮನೆಯಲ್ಲಿ ಸತ್ಯವೇದ ಇರುವುದರಿಂದ ನಮಗೆ ಯಾವ ತೊಂದರೆಗಳು, ಯಾವ ಕೇಡು, ಯಾವ ಸಮಸ್ಯೆಗಳು ಸಂಭವಿಸೋದಿಲ್ಲ ಎಂಬುದಾಗಿ ಭಾವಿಸುತ್ತಾರೆ. ಇಲ್ಲ ಪ್ರಿಯರೇ, ನಾವು ಬರೀ ಸತ್ಯವೇದವನ್ನ ಒಂದು ವಿಗ್ರಹದೋಪಾದಿಯಲ್ಲಿ ಇಟ್ಟುಕೊಳ್ಳುವ ಪಕ್ಷಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಈ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ನಿಯಮಗಳನ್ನ, ಆಜ್ಞೆಗಳನ್ನ, ದೇವರ ಆಲೋಚನೆಗಳನ್ನ, ದೇವರ ವಿಚಾರಗಳನ್ನ ನಮ್ಮ ಜೀವಿತದಲ್ಲಿ ನಾವು ಅದನ್ನು ಅಳವಡಿಸಿಕೊಂಡು ನಡೆಯಬೇಕಾಗಿದೆ. ಈ ಆಲೋಚನೆಗಳು ದೇವರ ಆಲೋಚನೆಗಳಾಗಿರೋದ್ರಿಂದ, ಈ ವಿಚಾರಗಳು ದೇವರ ವಿಚಾರಗಳಾಗಿರೋದ್ರಿಂದ ಇವು ನಮ್ಮ ವಿಚಾರಗಳಾಗಿ ಮಾರ್ಪಾಟಾಗಬೇಕಾಗಿದೆ. ಮಂಜೂಷ ಪೆಟ್ಟಿಗೆಯಲ್ಲಿ ಆಜ್ಞೆಗಳು ಕೊಡಲ್ಪಟ್ಟಿತ್ತು, ಇಡಲ್ಪಟ್ಟಿತ್ತು. ಆದರೆ ಆ ಇಸ್ರಾಯೇಲರಲ್ಲಾಗಲಿ, ಯಾಜಕನ ಮಕ್ಕಳಾದಂಥ ಹೊಫ್ನೆ ಫೀನೆಹಾಸರ ಹೃದಯದಲ್ಲಾಗಲಿ ಆ ಆಜ್ಞೆಗಳು ಇರಲಿಲ್ಲ ಪ್ರಿಯರೇ. ಅವರು ಈ ಆಜ್ಞೆಗಳನ್ನ ಲಕ್ಷಿಸಲಿಲ್ಲ. ಆಜ್ಞೆಗಳಿಗೆ ವಿರುದ್ಧವಾಗಿ ತಮ್ಮ ಜೀವಿತವನ್ನ ಜೀವಿಸುತ್ತಾ ಇದ್ದರು. ಆಜ್ಞೆಗಳನ್ನ ತಿರಸ್ಕರಿಸಿದರು. ಆಜ್ಞೆಗಳನ್ನ ವಿಶೇಷವಾದದ್ದು ಎಂಬುದಾಗಿ ಪರಿಗಣಿಸಲಿಲ್ಲ. ಅವರು ಮಂಜೂಷ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಹೋದರೇನು, ಆ ಮಂಜೂಷ ಪೆಟ್ಟಿಗೆಯ ಒಳಗಡೆ ಇದ್ದಂಥ ಆಜ್ಞೆಗಳು ಇವರ ಹೃದಯದಲ್ಲಿ, ಅವರ ಕ್ರಿಯೆಗಳಲ್ಲಿ ಅದು ಕಂಡು ಬರಲಿಲ್ಲ. ನಾವು ಸತ್ಯವೇದವನ್ನು ಪ್ರತಿನಿತ್ಯ ಹೊತ್ತುಕೊಂಡು ತಿರುಗಿದರೇನು ಪ್ರಯೋಜನ? ಈ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ಜೀವನ ಶೈಲಿ ನಮ್ಮದಾಗದೆ ಹೋದರೆ ಯಾವ ಪ್ರಯೋಜನವನ್ನು ಕಾಣೆವು? ಆತ್ಮೀಯ ದೇವಜನರೇ, ದೇವರು ನಮ್ಮನ್ನು ಎಚ್ಚರಿಸುತ್ತಿದ್ದಾರೆ, ದೇವರು ನಮ್ಮನ್ನ ಕರೆಯುತ್ತಿದ್ದಾರೆ. ಮಗನೇ, ಮಗಳೇ, ನೀನು ಪ್ರತಿನಿತ್ಯ ದೇವರ ವಾಕ್ಯವನ್ನ ಓದು. ಬರೀ ಓದುವುದು ಸಾಕಾಗೋದಿಲ್ಲ. ಪ್ರಕಟಣೆ ಪುಸ್ತಕದಲ್ಲಿ 1ನೇ ಅಧ್ಯಾಯದಲ್ಲಿ ನಾವು ಓದುವ ಹಾಗೆ, ಈ ಪ್ರವಾದನ ಪುಸ್ತಕದಲ್ಲಿ ಬರೆದಿರುವಂಥದ್ದನ್ನ ಕೈಕೊಂಡು ನಡೆಯುವವರು ಧನ್ಯನು. ಯಾಕೆ ಎಂದರೆ ಅವು ನೆರವೇರುವಂತ ಸಮಯ ಸಮೀಪವಾಗಿದೆ ಎಂಬುದಾಗಿ. ಸತ್ಯವೇದವನ್ನ ಓದಿದ ಮಾತ್ರಕ್ಕೆ ಯಾರು ಸಹ ಪರಿಶುದ್ಧರಾಗೋದಿಲ್ಲ ಪ್ರಿಯರು.
ಸತ್ಯವೇದವನ್ನ ಕಂಠಪಾಠ ಮಾಡಿರೋ ಪಕ್ಷಕ್ಕೆ ಯಾರೂ ಪವಿತ್ರರಾಗೋದಿಲ್ಲ. ಆದರೆ ಈ ಸತ್ಯ ವೇದದಲ್ಲಿ ಬರೆಯಲ್ಪಟ್ಟಂಥ ದೇವರ ನಿಯಮಗಳನ್ನ ತಮ್ಮ ಜೀವಿತದ ಪ್ರತಿ ಕ್ಷಣಗಳಲ್ಲಿ ಅವುಗಳನ್ನು ಅನುಸರಿಸಿ ನಡೆಯುವಂಥವರು, ದೇವರ ಮೇಲೆ ಸಂಪೂರ್ಣವಾಗಿ ಭರವಸೆಯನ್ನ ಇಡುವಂಥವರು, ತಮ್ಮ ಯೋಜನೆಗಳ ವಿಚಾರದಲ್ಲಿ ದೇವರ ವಿಚಾರವನ್ನ ಕೇಳಿ ತಿಳಿದುಕೊಳ್ಳುವಂತಹವರು, ದೇವರ ಸನ್ಮಾರ್ಗದಲ್ಲಿ ಸಂಸರ್ಗದಲ್ಲಿ ದೇವರ ಚಿತ್ತಕ್ಕೆ ಅನುಸಾರವಾಗಿ ತಮ್ಮ ಜೀವಿತವನ್ನ ಕಟ್ಟಿಕೊಳ್ಳುವಂತಹವರು ಆಶೀರ್ವಾದವನ್ನ ಹೊಂದುವಂತವರಾಗಿದ್ದಾರೆ. ಪ್ರಿಯರೇ, ದೇವರು ನಮ್ಮನ್ನ ಎಚ್ಚರಿಸುತ್ತಾ ಇದ್ದಾನೆ. ಮಗನೇ, ಮಗಳೇ, ಈ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ನಿಯಮಗಳನ್ನ ಕೈಕೊಂಡು ನಡೆ, ಇದನ್ನ ಕೈಕೊಂಡು ನಡೆದರೆ ನೀನು ಬದುಕಿ ಬಾಳುವಿ ಎಂಬುದಾಗಿ ಸ್ವಾಮಿ ತಿಳಿಸುವಂತವರಾಗಿದ್ದಾರೆ. ಆದುದರಿಂದ ನಾವು ಎಚ್ಚೆತ್ತುಕೊಳ್ಳೋಣ. ಬರೀ ಮಂಜೂಷ ಪೆಟ್ಟಿಗೆ ನಮ್ಮ ಸಂಗಡ ಇದೆ, ನಮಗೆ ಜಯ ಸಿಕ್ಕುತ್ತೆ ಎಂಬುವಂತವರ ಲೆಕ್ಕಾಚಾರ ಯಾವ ಕೆಲಸವನ್ನು ಮಾಡಲಿಲ್ಲ ಪ್ರಿಯರ. ಆದುದರಿಂದ ಬರೀ ಸತ್ಯವೇದ ನಮ್ಮ ಸಂಗಡ ಇದೆ ಎಂಬುದಾಗಿ ನಾನು ಸಭೆಗೆ ಹೋಗ್ತಾ ಇದ್ದೇನೆ, ಬರ್ತಾ ಇದ್ದೇನೆ, ಇಷ್ಟು ಮಾತ್ರದಲ್ಲೇ ನಾನು ಜೀವಿಸಿದರೆ ಪ್ರಯೋಜನ ಇಲ್ಲ. ನಾನು ಸಭೆಗೆ ಹೋಗುವಾಗಲೂ ಅಲ್ಲಿ ಬೋಧಕರ ಮೂಲಕವಾಗಿ ಬರುವಂಥ ಸಂದೇಶವು ದೇವರ ವಾಕ್ಯಕ್ಕೆ ಅನುಸಾರವಾಗಿರುವ ಪಕ್ಷಕ್ಕೆ ಅದನ್ನು ಪರೀಕ್ಷಿಸಿ ಪರಿಶೋಧಿಸಿ ತಿಳಿದುಕೊಂಡು ಅದರಂತೆ ನಾನು ಜೀವಿಸುವಾಗ ಮಾತ್ರ ಆಶೀರ್ವಾದವನ್ನ ಹೊಂದುವಂಥವರಾಗಿದ್ದೇವೆ. ಆದುದರಿಂದ ಈ ಆಶೀರ್ವಾದವು ನಮ್ಮದಾಗಬೇಕಾದರೆ ನಾವು ದೇವರ ವಾಕ್ಯವನ್ನ ಪ್ರತಿನಿತ್ಯ ಧ್ಯಾನ ಮಾಡೋಣ. ಪ್ರತಿನಿತ್ಯ ದೇವರ ವಾಕ್ಯವನ್ನ ನಮ್ಮ ಜೀವಿತದಲ್ಲಿ ನಾವು ಅನುಸರಿಸಿ ನಡೆಯೋಣ. ಪ್ರತಿನಿತ್ಯ ದೇವರ ನಿಯಮಗಳನ್ನ ವಿಚಾರಿಸಿ ತಿಳಿದುಕೊಳ್ಳೋಣ. ಹಾಗೆ ಮಾಡುವಾಗ ದೇವರ ಆಶೀರ್ವಾದವನ್ನ ನಾವು ಹೊಂದಿಕೊಳ್ಳುವಂಥವರಾಗಿದ್ದೇವೆ. ಪ್ರಿಯರೇ, ಈ ಎಚ್ಚರಿಕೆಯ ಸಂದೇಶ ನಮ್ಮೆಲ್ಲರನ್ನ ಎಚ್ಚರಿಸುವಂಥದ್ದಾಗಿರಲಿ ಎಂಬುದಾಗಿ ಬಯಸುತ್ತಾ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡೋಣ. ನಮ್ಮ ಪರಲೋಕದ ತಂದೆಯೇ, ಏಲಿಯ ಕುಟುಂಬಕ್ಕೆ ಹಾಗೂ ಇಸ್ರಾಯೇಲ್ ಸಮೂಹಕ್ಕೆ ನೀನು ಪಾಠವನ್ನ ಕಲಿಸಿಕೊಟ್ಟಿದ್ದಿ. ದೇವರೇ, ಅವರ ಯೋಚನೆಗಳು ನಿನ್ನ ಯೋಚನೆಗಳಾಗಿರಲಿಲ್ಲ, ಅವರ ಲೆಕ್ಕಾಚಾರ ತಲೆ ಕೆಳಗಾಯಿತು. ಹಾಗೆಯೇ ಒಂದು ವೇಳೆ ನಾವು ಯೋಚಿಸಿರುವ ಪಕ್ಷಕ್ಕೆ ನಮ್ಮನ್ನು ಕ್ಷಮಿಸು, ನಿನ್ನ ಆಲೋಚನೆಯ ಮೇರೆಗೆ ನಮ್ಮನ್ನು ಬಲಪಡಿಸು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್. ಕ್ರಿಸ್ತನಲ್ಲಿ ಆತ್ಮೀಯ ದೇವಜನರೇ, ಹೋಪ್ ಟಿವಿ ಇಂಡಿಯಾದ ಮೂಲಕವಾಗಿ ಸಂದೇಶವನ್ನು ಕೇಳುವಂತ ನೀವು ಮುಂದಿನ ಸಂದೇಶ ಯಾರ ಹೆಸರ ಮೇಲಿದೆ ಎಂಬುದನ್ನು ತಿಳಿದುಕೊಳ್ಳಲು ಹೋಪ್ ಟಿವಿ ಇಂಡಿಯಾ ಚಾನಲನ್ನು ವೀಕ್ಷಿಸುತ್ತಾ ಇರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.